Welcome to our channel. Please subscribe my channel. ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಕಾಯಕವೇ ಕೈಲಾಸ ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಕಾಯಕವೇ ಕೈಲಾಸ ಎಂಬುದು ತುಂಬ ಪ್ರಸಿದ್ಧವಾದ ಮತ್ತು ಅರ್ಥಪೂರ್ಣವಾದ ಗಾದೆ ಮಾತಾಗಿದೆ. ಈ ವಾಕ್ಯವನ್ನು ಬಸವಣ್ಣನವರು ಹೇಳಿದ್ದಾರೆ. ಕಾಯಕ ಎಂದರೆ ಕೆಲಸ, ಕೈಲಾಸ ಎಂದರೆ ನೆಮ್ಮದಿ. ನಾವು ಸೋಮಾರಿಗಳಾಗಿ ಕೂರದೆ ಸದಾ ಕೆಲಸದಲ್ಲಿ ನಿರತರಾಗಿರಬೇಕು. ಮನುಷ್ಯನು ತನ್ನ ಜೀವನವನ್ನು ನಡೆಸಲು ಇನ್ನೊಬ್ಬರಿಗೆ ನೋವು, ಮೋಸ, ವಂಚನೆಗಳನ್ನು ಮಾಡಬಾರದು. ಮನುಷ್ಯನು ಒಬ್ಬರಿಗೆ ಮೋಸ ಮಾಡಿದರೆ ಮುಂದೊಂದು ದಿನ ಇನ್ನೊಬ್ಬರು ಅವನಿಗೆ ಮೋಸ ಮಾಡುತ್ತಾರೆ. ನಾವು ಮಾಡುವ ಕೆಲಸವನ್ನು ಇತರರು ಮೆಚ್ಚಿ ಪ್ರೋತ್ಸಾಹಿಸುವಂತಿರಬೇಕು. ಕಷ್ಟಪಟ್ಟು ದುಡಿದ ಹಣದಿಂದ ಸರಳ ಜೀವನವನ್ನು ಮಾಡಬೇಕು ಮತ್ತು ಸ್ವಾವಲಂಬಿಯಾಗಿ ಜೀವನವನ್ನು ನಡೆಸಿಕೊಂಡು ಹೋಗಬೇಕು. ಶ್ರದ್ಧೆಯಿಂದ, ಆಸಕ್ತಿಯಿಂದ ಶ್ರಮಪಟ್ಟು ಕೆಲಸ ಮಾಡಬೇಕು. ಆಗ ನೆಮ್ಮದಿಯ ಮತ್ತು ಸಂತೋಷದ ಜೀವನ ನಮ್ಮದಾಗುತ್ತದೆ. ಕೆಲಸದಲ್ಲಿ ಶ್ರದ್ಧೆ, ಕಠಿಣ ಪರಿಶ್ರಮವಿದ್ದರೆ ವ್ಯಕ್ತಿಯು ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸಬಹುದು. ಕೆಲಸವನ್ನು ದೃಢ ಸಂಕಲ್ಪದಿಂದ, ಜೀವನದ ಮೌಲ್ಯಗಳನ್ನು ತಿಳಿಯುತ್ತಾ, ಇತರರಿಗೆ ಅವಲಂಬಿತನಾಗದೆ ತಾನೇ ಸ್ವತಃ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡಿದರೆ ಯಶಸ್ಸು ಸದಾ ಹಿಂಬಾಲಿಸುತ್ತದೆ ಮತ್ತು ನೆಮ್ಮದಿಯೂ ಸಿಗುತ್ತದೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.